ವೆಲ್ಕಮ್ ಬ್ಯಾಕ್. ನೆಲ ಜಲ ಭಾಷೆಯ ಅಸ್ಮಿತೆ ಅಂದಾಗಲಿಲ್ಲ. ನಿಮ್ಮ ಹೆಮ್ಮೆಯ ನ್ಯೂಸ್ 18 ಕನ್ನಡ ಸದಾ ಮುಂದು. ಈಗ ಕನ್ನಡ ಮಾಸದ ಈ ಸುಸಂದರ್ಭದಲ್ಲಿ ಮತ್ತೊಂದು ಸಂಭ್ರಮವನ್ನ ನಿಮ್ಮ ಮುಂದೆ ತರ್ತಾ ಇದೆ, ಅದುವೇ ಉಲ್ಲಾಸಗರಬತ್ತಿ ಪ್ರೆಸೆನ್ಸ್ ಕರುನಾಡ ಹಬ್ಬ. ಇವತ್ತಿನಿಂದ ಮೂರು ದಿನಗಳ ಕಾಲ ಆರ್ಟಿ ನಗರದ HMT ಗ್ರೌಂಡ್ ನಲ್ಲಿ ನ್ಯೂಸ್ 18 ಕನ್ನಡ ಕರುನಾಡ ಹಬ್ಬ ನಡೆಯಲಿದೆ. ನಾಡು ನುಡಿಗೆ ನಮನ ಸಲ್ಲಿಸುವ ಜೊತೆಗೆ ಅಸ್ಮಿತೆಯ ಅನಾವರಣವೂ ಆಗಲಿದೆ. ಇನ್ನು ಪ್ರೇಕ್ಷಕರಿಗಾಗಿ ಆಹಾರ, ಅಭಿರುಚಿ, ಕಲೆ, ಮನರಂಜನೆ ಇರಲಿದೆ. ಬನ್ನಿ ಪಾಲ್ಗೊಳ್ಳಿ, ಸಂಭ್ರಮಿಸಿ. ನ್ಯೂಸ್ 18 ಕನ್ನಡದ ಕರುನಾಡ ಹಬ್ಬಕ್ಕೆ ಆರ್ಟಿ ನಗರದ HMT ಗ್ರೌಂಡ್ ಯಾವ ರೀತಿಯಾಗಿ ಸಜ್ಜಾಗಿದೆ ಅನ್ನೋದರ ಬಗ್ಗೆ ನಮ್ಮ ರಿಪೋರ್ಟರ್ ಶರಣು ಹಂಪಿ ಪ್ರತ್ಯಕ್ಷ ವರದಿ ಕೊಟ್ಟಿದ್ದಾರೆ, ನೋಡೋಣ. ನಾಡು ನುಡಿ ಜಲ ನೆಲ ಅಂದಾಗ ಮೊದಲು ಮುಂದಾಗೋದೆ ನ್ಯೂಸ್ 18 ಕನ್ನಡ. ನ್ಯೂಸ್ 18 ಕನ್ನಡ ನವೆಂಬರ್ ತಿಂಗಳಲ್ಲಿ ಕನ್ನಡದ ಮಾಸದಲ್ಲಿ ಕರುನಾಡ ಹಬ್ಬವನ್ನ ನ್ಯೂಸ್ 18 ಕನ್ನಡ ಆಯೋಜನೆ ಮಾಡಿದೆ. ಇವರು ಬರೀ 10 ಜರ್ಸಿ ಹಸುಗಳಿಂದ ವರ್ಷಕ್ಕೆ 18 ಲಕ್ಷ ಸಂಪಾದನೆ ಮಾಡ್ತಾರೆ. ನೀವು ಕಲಿಬೇಕು ಅವರಿಂದ. ಫ್ರೀಡಮ್ ಆಪ್ ಅನ್ನ ಈಗಲೇ ಡೌನ್ಲೋಡ್ ಮಾಡಿ. ಶುಕ್ರವಾರ, ಶನಿವಾರ ಮತ್ತು ಭಾನುವಾರ ಮೂರು ದಿನಗಳ ಕಾಲ ಆರ್ಟಿ ನಗರದ HMT ಗ್ರೌಂಡ್ ಅಲ್ಲಿ ಈಗಾಗಲೇ ವೇದಿಕೆಯನ್ನು ಕೂಡ ಸಿದ್ಧವಾಗಿದೆ. ಕರುನಾಡ ಹಬ್ಬವನ್ನ ನ್ಯೂಸ್ 18 ಕನ್ನಡ ಮಾಡಲಿಕ್ಕೆ ಮುಂದಾಗಿದೆ. ಈ ವೀಕೆಂಡ್ ಹೊರಗಡೆ ಎಲ್ಲಾದರೂ ಪ್ಲಾನ್ ಮಾಡಿದ್ರೆ ನಿಜವಾಗ್ಲೂ ಕೂಡ ಕನ್ನಡದ ಮನಸ್ಸುಗಳೇನಿದಾವೆ ಆ ಎಲ್ಲ ಮನಸ್ಸುಗಳು ನಮ್ಮ ಕಾರ್ಯಕ್ರಮ ಆಯೋಜನೆ ಮಾಡಿದ್ವಿ ಆ ಕಾರ್ಯಕ್ರಮಕ್ಕೆ ಬರಬೇಕು ಅಂತ ಹೇಳಿ ಮನವಿಯನ್ನ ಮಾಡ್ಕೊಳ್ತೀವಿ. ಬಂದ್ರೆ ಏನೆಲ್ಲ ಇರುತ್ತೆ ಅಂತ ನೋಡ್ತಾ ಹೋದ್ರೆ ಮೂರು ದಿನಗಳ ಕಾರ್ಯದಲ್ಲಿ ನಿಮಗೆ ವಿವಿಧ ಮಳಿಗೆಗಳು ಕೂಡ ಇದಾವೆ. ಆಹಾರದ ಮಳಿಗೆಗಳು ಕೂಡ ಬಲಭಾಗದಲ್ಲಿದ್ರೆ ಎಡಭಾಗದಲ್ಲಿ ಪುಸ್ತಕದ ಮಳಿಗೆಗಳು ಕೂಡ ಇರ್ತದೆ. ನೀವು ಕನ್ನಡದ ಪುಸ್ತಕಗಳನ್ನು ಕೂಡ ಖರೀದಿ ಮಾಡಬಹುದು. ಅದರ ರೀತಿ ಮಕ್ಕಳು ಕೂಡ ಬಂದ್ರೆ ಎಂಜಾಯ್ ಮಾಡಲಿಕ್ಕೆ ಪ್ರತ್ಯೇಕವಾದಂತಹ ಮಳಿಗೆಗಳನ್ನು ಕೂಡ ಇಲ್ಲಿ ಅಳವಡಿಸಲಾಗಿದೆ. ಒಟ್ಟು 50ಕ್ಕೂ ಹೆಚ್ಚು ಮಳಿಗೆಗಳಿದಾವೆ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮಗಳು ಸಂಜೆ ಅದ್ಭುತವಾಗಿ ನಡೆಯುತ್ತೆ. ವಿವಿಧ ಗಣ್ಯರು ಎಲ್ಲರೂ ಕೂಡ ಭಾಗವಹಿಸಿದ್ದಾರೆ. ಅದ್ಭುತವಾದಂತಹ ಕಲಾವಿದರು ಕೂಡ ಭಾಗವಹಿಸಲಿದ್ದಾರೆ. ಈಗಾಗಲೇ ನ್ಯೂಸ್ 18 ಕನ್ನಡ ವೇದಿಕೆಯನ್ನ ಸಿದ್ಧ ಮಾಡಿದೆ. ನೀವು ಅಂದ್ರೆ ಕನ್ನಡ ಮನಸ್ಸುಗಳು, ಕನ್ನಡ ಜನರು ಬರೋದೊಂದು ಮಾತ್ರ ಬಾಕಿ. ಬೆಂಗಳೂರಿನಲ್ಲಿ ವೀಕೆಂಡ್ ಪ್ಲಾನ್ ಮಾಡಿರೋಂತ ಜನರೇನಿದ್ರಿ, ನೀವೆಲ್ಲರೂ ಕೂಡ ಒಂದ್ಸರಿ ಆರ್ಟಿ ನಗರದಲ್ಲಿರುವಂತ HMT ಗ್ರೌಂಡ್ಗೆ ಆಗಮಿಸಿ ಕರುನಾಡ ಹಬ್ಬವನ್ನ ಯಶಸ್ಸುಗೊಳಿಸಬೇಕು ಅಂತ ಹೇಳಿ ನಾವು ಮನವಿ ಮಾಡ್ಕೋತೇವೆ. ಬೆಂಗಳೂರಿಂದ ಕ್ಯಾಮರಾ ಪರ್ಸನ್ ನೂರ್ ಅಹಮದ್ ಜೊತೆ ಶರಣು ಹಂಪಿ, ನ್ಯೂಸ್ 18 ಕನ್ನಡ.